What did seer Eshwaranandapuri Swamiji say that got this reaction from Karnataka Chief Minister Basavaraj Bommai? ಶಾಶ್ವತ ಪರಿಹಾರನೇ ಇಲ್ಲ. ಇಷ್ಟು ಸರಿ ಒಂದ್ಸರಿ ಮಳೆ ಬಂದ್ರೆ ಗೊತ್ತಾಗಲ್ವೇನು ಅಧಿಕಾರಿಗಳು? ಒಂದ್ಸರಿ ಮಳೆ ಬಂದ್ರೆ ಗೊತ್ತಾಗಲ್ವಾ ಯಾವ ಇಲ್ಲಿ ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಹಾಗೆ ಅಂತೇಳಿ? ಅದೇ ಮುಖ್ಯಮಂತ್ರಿಗಳು ಬಹಳ ಒಳ್ಳೆ ಮಾತನ್ನ ಹೇಳಿದ್ರು ನನ್ನ ಹತ್ರ. ಇಲ್ಲ ಬುದ್ಧಿ, ನಾನು ಶಾಶ್ವತವಾದಂತಹ ಪರಿಹಾರನ ಬೆಂಗಳೂರು ನಗರಕ್ಕೆ ಕೊಡ್ತೀನಿ ಅನ್ನುವಂತ ಮಾತನ್ನ ಅವ್ರು ಹೇಳಿದ್ದಾರೆ. ನಾವು ಅದನ್ನ ಭರವಸೆ ಕೊಟ್ಟರೆ ನಾವೇನು ಒಪ್ಪಲ್ಲ. ಅದನ್ನ ಚಾಚು ತಪ್ಪದೆ. The Chief Minister's counter response was swift. ಭರವಸೆ ಅಲ್ಲ, ಈಗಾಗಲೇ ಯೋಜನೆ ಮಾಡಿ ಅದಕ್ಕೆ ಹಣ ಕೊಟ್ಟು ಕಾಮಗಾರಿ ನಡೆದಿದೆ ಬಗ್ಗೆ. ನಾನು ಹಿಂದಿನವರಂಗೆ ಭರವಸೆ ಕೊಡುವಂತ ಮುಖ್ಯಮಂತ್ರಿ ಅಲ್ಲ. ಮಾಡ್ತಿದ್ರೆ ಮಾಡ್ತೇನೆ ಅಂತ ಹೇಳ್ತೀನಿ, ಇಲ್ಲಿದ್ರೆ ಇಲ್ಲ ಅಂತ ಹೇಳ್ತೀನಿ. ಅದ್ರಲ್ಲಿ ಏನಿದೆ? ನನಗೆ ಯಾರ್ದು ಭಯ ಇಲ್ಲ, ಏನೂ ಇಲ್ಲ. ನನಗೆ ಮಾಧವಪುರ್ಗೆ ಕೊಟ್ಟಿದ್ದೇನೆ. ಯಾಕೆ ಹೇಳಿದೆ ಅಂತ ಹೇಳಿದ್ರೆ ಬಹಳ ಸಂತೋಷ, ತುಂಬಾ ಸಂತೋಷ. ಇಲ್ಲಿ ನಾನು ಕೇಳಿಸಿಲ್ಲ ಅಲ್ಲ. The Palike identified 696 encroachments on stormwater drains after the messy Bengaluru floods. The BBMP chief says so far 250 encroachments have been removed. Of the 8-kilometer drain along which encroachments were noticed, only half have been cleared. The BBMP says it has no choice but to maintain status quo as most people have gone to court against BBMP action. I think that car is